ಸರ್ಕಾರದ ಬಜೆಟ್ಗೆ ಜೆಡಿಎಸ್ ಕಿಡಿಕಾರಿದೆ. ಹಳೆ ಸಾಲವನ್ನ ತೀರಿಸೋದಕ್ಕೆ ಹೊಸ ಸಾಲ ಅಂತ ಲೇವಡಿ ಮಾಡುವ ಮುಖಾಂತರವಾಗಿ ಒಂದು ಕಡೆ ಆಕ್ರೋಶವನ್ನ ವ್ಯಕ್ತಪಡಿಸಿರುವಂತದ್ದು. ಬಜೆಟ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಜೆಡಿಎಸ್ ಈಗ ಕಿಡಿಕಾರಿದೆ. ಹಳೆ ಸಾಲವನ್ನ ತೀರಿಸೋದಕ್ಕೆ ಇದು ಹೊಸ ಸಾಲ. ಇನ್ನ ಸಾಲ ಎತ್ತುವ ಬಂಡವಾಳ ಮಾಡಿಕೊಂಡಿದ್ದಾರೆ ಸಾಲಗಾರ ಮುಖ್ಯಮಂತ್ರಿ. 1.32 ಲಕ್ಷ ಕೋಟಿ ಸಾಲ ಮಾಡುವುದಾಗಿ ಘೋಷಿಸಿದ್ದಾರೆ. ಒಟ್ಟು ಸಾಲ 8,24,389 ಲಕ್ಷ ಕೋಟಿ ಏರಿಕೆಯಾಗಿದೆ. ಆರ್ಥಿಕ ಶಿಸ್ತಿನಿಂದ ಕರ್ನಾಟಕದ ಅಭಿವೃದ್ಧಿ ಹಳಿ ತಪ್ಪಿದೆ. ಟ್ವೀಟ್ ಮಾಡುವ ಮುಖಾಂತರವಾಗಿ ಈಗ ಜೆಡಿಎಸ್ ವಾಗ್ದಾಳಿಯನ್ನ ನಡೆಸಿರುವಂತದ್ದು. ರಾಜ್ಯ ಬಜೆಟ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಜೆಡಿಎಸ್ ಕೂಡ ಕಿಡಿಕಾರಿದೆ. ಹಳೆ ಸಾಲವನ್ನ ತೀರಿಸೋದಕ್ಕೆ ಹೊಸ ಸಾಲ ಎನ್ನುವ ಮುಖಾಂತರವಾಗಿ ಸಾಲಗಾರ ಮುಖ್ಯಮಂತ್ರಿ ಅಂತ ಹ್ಯಾಶ್ಟ್ಯಾಗ್ ಬಳಸುವ ಮುಖಾಂತರವಾಗಿ ಆಕ್ರೋಶವನ್ನ ಹೊರಹಾಕಿರುವಂತದ್ದು ಟ್ವೀಟ್ ಮುಖಾಂತರವಾಗಿ. ಅಂದ್ರೆ ಈಗಾಗಲೇ ಸದ್ಯದ ಮಟ್ಟಿಗೆ ಕರ್ನಾಟಕದ ಅಭಿವೃದ್ಧಿ ಹಳಿ ತಪ್ಪಿದೆ ಎನ್ನುವ ಮುಖಾಂತರವಾಗಿ ಟ್ವೀಟ್ ಮಾಡಿ ವಾಗ್ದಾಳಿ ನಡೆಸಲಾಗಿದೆ. ರಾಜ್ಯ ಸರ್ಕಾರದ ಬಜೆಟ್ಗೆ ಜೆಡಿಎಸ್ ಕಿಡಿಕಾರಿದೆ. ಹಳೆ ಸಾಲವನ್ನ ತೀರಿಸೋದಕ್ಕೆ ಹೊಸ ಸಾಲ ಅಂತ ಲೇವಡಿ ಮಾಡುವ ಮುಖಾಂತರವಾಗಿ ಒಂದು ಕಡೆ ಆಕ್ರೋಶವನ್ನ ವ್ಯಕ್ತಪಡಿಸಿರುವಂತದ್ದು. ಬಜೆಟ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಜೆಡಿಎಸ್ ಈಗ ಕಿಡಿಕಾರಿದೆ. ಹಳೆ ಸಾಲವನ್ನ ತೀರಿಸೋದಕ್ಕೆ ಇದು ಹೊಸ ಸಾಲ. ಇನ್ನ ಸಾಲ ಎತ್ತುವ ಬಂಡವಾಳ ಮಾಡಿಕೊಂಡಿದ್ದಾರೆ ಸಾಲಗಾರ ಮುಖ್ಯಮಂತ್ರಿ. 1.32 ಲಕ್ಷ ಕೋಟಿ ಸಾಲ ಮಾಡುವುದಾಗಿ ಘೋಷಿಸಿದ್ದಾರೆ. ಒಟ್ಟು ಸಾಲ 8,24,389 ಲಕ್ಷ ಕೋಟಿ ಏರಿಕೆಯಾಗಿದೆ. ಆರ್ಥಿಕ ಶಿಸ್ತಿನಿಂದ ಕರ್ನಾಟಕದ ಅಭಿವೃದ್ಧಿ ಹಳಿ ತಪ್ಪಿದೆ. ಟ್ವೀಟ್ ಮಾಡುವ ಮುಖಾಂತರವಾಗಿ ಈಗ ಜೆಡಿಎಸ್ ವಾಗ್ದಾಳಿಯನ್ನ ನಡೆಸಿರುವಂತದ್ದು. ರಾಜ್ಯ ಬಜೆಟ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಜೆಡಿಎಸ್ ಕೂಡ ಕಿಡಿಕಾರಿದೆ. ಹಳೆ ಸಾಲವನ್ನ ತೀರಿಸೋದಕ್ಕೆ ಹೊಸ ಸಾಲ ಎನ್ನುವ ಮುಖಾಂತರವಾಗಿ ಸಾಲಗಾರ ಮುಖ್ಯಮಂತ್ರಿ ಅಂತ ಹ್ಯಾಶ್ಟ್ಯಾಗ್ ಬಳಸುವ ಮುಖಾಂತರವಾಗಿ ಆಕ್ರೋಶವನ್ನ ಹೊರಹಾಕಿರುವಂತದ್ದು ಟ್ವೀಟ್ ಮುಖಾಂತರವಾಗಿ. ಅಂದ್ರೆ ಈಗಾಗಲೇ ಸದ್ಯದ ಮಟ್ಟಿಗೆ ಕರ್ನಾಟಕದ ಅಭಿವೃದ್ಧಿ ಹಳಿ ತಪ್ಪಿದೆ ಎನ್ನುವ ಮುಖಾಂತರವಾಗಿ ಟ್ವೀಟ್ ಮಾಡಿ ವಾಗ್ದಾಳಿ ನಡೆಸಲಾಗಿದೆ. ರಾಜ್ಯ ಸರ್ಕಾರದ ಬಜೆಟ್ಗೆ ಜೆಡಿಎಸ್ ಕಿಡಿಕಾರಿದೆ. ಹಳೆ ಸಾಲವನ್ನ ತೀರಿಸೋದಕ್ಕೆ ಹೊಸ ಸಾಲ ಅಂತ ಲೇವಡಿ ಮಾಡುವ ಮುಖಾಂತರವಾಗಿ ಒಂದು ಕಡೆ ಆಕ್ರೋಶವನ್ನ ವ್ಯಕ್ತಪಡಿಸಿರುವಂತದ್ದು. ಬಜೆಟ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಜೆಡಿಎಸ್ ಈಗ ಕಿಡಿಕಾರಿದೆ. ಹಳೆ ಸಾಲವನ್ನ ತೀರಿಸೋದಕ್ಕೆ ಇದು ಹೊಸ ಸಾಲ. ಇನ್ನ ಸಾಲ ಎತ್ತುವ ಬಂಡವಾಳ ಮಾಡಿಕೊಂಡಿದ್ದಾರೆ ಸಾಲಗಾರ ಮುಖ್ಯಮಂತ್ರಿ. 1.32 ಲಕ್ಷ ಕೋಟಿ ಸಾಲ ಮಾಡುವುದಾಗಿ ಘೋಷಿಸಿದ್ದಾರೆ. ಒಟ್ಟು ಸಾಲ 8,24,389 ಲಕ್ಷ ಕೋಟಿ ಏರಿಕೆಯಾಗಿದೆ. ಆರ್ಥಿಕ ಶಿಸ್ತಿನಿಂದ ಕರ್ನಾಟಕದ ಅಭಿವೃದ್ಧಿ ಹಳಿ ತಪ್ಪಿದೆ. ಟ್ವೀಟ್ ಮಾಡುವ ಮುಖಾಂತರವಾಗಿ ಈಗ ಜೆಡಿಎಸ್ ವಾಗ್ದಾಳಿಯನ್ನ ನಡೆಸಿರುವಂತದ್ದು. ರಾಜ್ಯ ಬಜೆಟ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಜೆಡಿಎಸ್ ಕೂಡ ಕಿಡಿಕಾರಿದೆ. ಹಳೆ ಸಾಲವನ್ನ ತೀರಿಸೋದಕ್ಕೆ ಹೊಸ ಸಾಲ ಎನ್ನುವ ಮುಖಾಂತರವಾಗಿ ಸಾಲಗಾರ ಮುಖ್ಯಮಂತ್ರಿ ಅಂತ ಹ್ಯಾಶ್ಟ್ಯಾಗ್ ಬಳಸುವ ಮುಖಾಂತರವಾಗಿ ಆಕ್ರೋಶವನ್ನ ಹೊರಹಾಕಿರುವಂತದ್ದು ಟ್ವೀಟ್ ಮುಖಾಂತರವಾಗಿ. ಅಂದ್ರೆ ಈಗಾಗಲೇ ಸದ್ಯದ ಮಟ್ಟಿಗೆ ಕರ್ನಾಟಕದ ಅಭಿವೃದ್ಧಿ ಹಳಿ ತಪ್ಪಿದೆ ಎನ್ನುವ ಮುಖಾಂತರವಾಗಿ ಟ್ವೀಟ್ ಮಾಡಿ ವಾಗ್ದಾಳಿ ನಡೆಸಲಾಗಿದೆ. ರಾಜ್ಯ ಸರ್ಕಾರದ ಬಜೆಟ್ಗೆ ಜೆಡಿಎಸ್ ಕಿಡಿಕಾರಿದೆ. ಹಳೆ ಸಾಲವನ್ನ ತೀರಿಸೋದಕ್ಕೆ ಹೊಸ ಸಾಲ ಅಂತ ಲೇವಡಿ ಮಾಡುವ ಮುಖಾಂತರವಾಗಿ ಒಂದು ಕಡೆ ಆಕ್ರೋಶವನ್ನ ವ್ಯಕ್ತಪಡಿಸಿರುವಂತದ್ದು. ಬಜೆಟ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಜೆಡಿಎಸ್ ಈಗ ಕಿಡಿಕಾರಿದೆ. ಹಳೆ ಸಾಲವನ್ನ ತೀರಿಸೋದಕ್ಕೆ ಇದು ಹೊಸ ಸಾಲ. ಇನ್ನ ಸಾಲ ಎತ್ತುವ ಬಂಡವಾಳ ಮಾಡಿಕೊಂಡಿದ್ದಾರೆ ಸಾಲಗಾರ ಮುಖ್ಯಮಂತ್ರಿ. 1.32 ಲಕ್ಷ ಕೋಟಿ ಸಾಲ ಮಾಡುವುದಾಗಿ ಘೋಷಿಸಿದ್ದಾರೆ. ಒಟ್ಟು ಸಾಲ 8,24,389 ಲಕ್ಷ ಕೋಟಿ ಏರಿಕೆಯಾಗಿದೆ. ಆರ್ಥಿಕ ಶಿಸ್ತಿನಿಂದ ಕರ್ನಾಟಕದ ಅಭಿವೃದ್ಧಿ ಹಳಿ ತಪ್ಪಿದೆ. ಟ್ವೀಟ್ ಮಾಡುವ ಮುಖಾಂತರವಾಗಿ ಈಗ ಜೆಡಿಎಸ್ ವಾಗ್ದಾಳಿಯನ್ನ ನಡೆಸಿರುವಂತದ್ದು. ರಾಜ್ಯ ಬಜೆಟ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಜೆಡಿಎಸ್ ಕೂಡ ಕಿಡಿಕಾರಿದೆ. ಹಳೆ ಸಾಲವನ್ನ ತೀರಿಸೋದಕ್ಕೆ ಹೊಸ ಸಾಲ ಎನ್ನುವ ಮುಖಾಂತರವಾಗಿ ಸಾಲಗಾರ ಮುಖ್ಯಮಂತ್ರಿ ಅಂತ ಹ್ಯಾಶ್ಟ್ಯಾಗ್ ಬಳಸುವ ಮುಖಾಂತರವಾಗಿ ಆಕ್ರೋಶವನ್ನ ಹೊರಹಾಕಿರುವಂತದ್ದು ಟ್ವೀಟ್ ಮುಖಾಂತರವಾಗಿ. ಅಂದ್ರೆ ಈಗಾಗಲೇ ಸದ್ಯದ ಮಟ್ಟಿಗೆ ಕರ್ನಾಟಕದ ಅಭಿವೃದ್ಧಿ ಹಳಿ ತಪ್ಪಿದೆ ಎನ್ನುವ ಮುಖಾಂತರವಾಗಿ ಟ್ವೀಟ್ ಮಾಡಿ ವಾಗ್ದಾಳಿ ನಡೆಸಲಾಗಿದೆ.
ಸರ್ಕಾರದ ಬಜೆಟ್ಗೆ ಜೆಡಿಎಸ್ ಕಿಡಿಕಾರಿದೆ. ಹಳೆ ಸಾಲವನ್ನ ತೀರಿಸೋದಕ್ಕೆ ಹೊಸ ಸಾಲ ಅಂತ ಲೇವಡಿ ಮಾಡುವ ಮುಖಾಂತರವಾಗಿ ಒಂದು ಕಡೆ ಆಕ್ರೋಶವನ್ನ ವ್ಯಕ್ತಪಡಿಸಿರುವಂತದ್ದು. ಬಜೆಟ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಜೆಡಿಎಸ್ ಈಗ ಕಿಡಿಕಾರಿದೆ. ಹಳೆ ಸಾಲವನ್ನ ತೀರಿಸೋದಕ್ಕೆ ಇದು ಹೊಸ ಸಾಲ. ಇನ್ನ ಸಾಲ ಎತ್ತುವ ಬಂಡವಾಳ ಮಾಡಿಕೊಂಡಿದ್ದಾರೆ ಸಾಲಗಾರ ಮುಖ್ಯಮಂತ್ರಿ. 1.32 ಲಕ್ಷ ಕೋಟಿ ಸಾಲ ಮಾಡುವುದಾಗಿ ಘೋಷಿಸಿದ್ದಾರೆ. ಒಟ್ಟು ಸಾಲ 8,24,389 ಲಕ್ಷ ಕೋಟಿ ಏರಿಕೆಯಾಗಿದೆ. ಆರ್ಥಿಕ ಶಿಸ್ತಿನಿಂದ ಕರ್ನಾಟಕದ ಅಭಿವೃದ್ಧಿ ಹಳಿ ತಪ್ಪಿದೆ. ಟ್ವೀಟ್ ಮಾಡುವ ಮುಖಾಂತರವಾಗಿ ಈಗ ಜೆಡಿಎಸ್ ವಾಗ್ದಾಳಿಯನ್ನ ನಡೆಸಿರುವಂತದ್ದು. ರಾಜ್ಯ ಬಜೆಟ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಜೆಡಿಎಸ್ ಕೂಡ ಕಿಡಿಕಾರಿದೆ. ಹಳೆ ಸಾಲವನ್ನ ತೀರಿಸುವುದಕ್ಕೆ ಹೊಸ ಸಾಲ ಎನ್ನುವ ಮುಖಾಂತರವಾಗಿ ಸಾಲಗಾರ ಮುಖ್ಯಮಂತ್ರಿ ಅಂತ ಹ್ಯಾಶ್ಟ್ಯಾಗ್ ಬಳಸುವ ಮುಖಾಂತರವಾಗಿ ಆಕ್ರೋಶವನ್ನ ಹೊರಹಾಕಿರುವಂತದ್ದು ಟ್ವೀಟ್ ಮುಖಾಂತರವಾಗಿ. ಅಂದ್ರೆ ಈಗಾಗಲೇ ಸದ್ಯದ ಮಟ್ಟಿಗೆ ಕರ್ನಾಟಕದ ಅಭಿವೃದ್ಧಿ ಹಳಿ ತಪ್ಪಿದೆ ಎನ್ನುವ ಮುಖಾಂತರವಾಗಿ ಟ್ವೀಟ್ ಮಾಡಿ ವಾಗ್ದಾಳಿ ನಡೆಸಲಾಗಿದೆ. ರಾಜ್ಯ ಸರ್ಕಾರದ ಬಜೆಟ್ಗೆ ಜೆಡಿಎಸ್ ಕಿಡಿಕಾರಿದೆ. ಹಳೆ ಸಾಲವನ್ನ ತೀರಿಸೋದಕ್ಕೆ ಹೊಸ ಸಾಲ ಅಂತ ಲೇವಡಿ ಮಾಡುವ ಮುಖಾಂತರವಾಗಿ ಒಂದು ಕಡೆ ಆಕ್ರೋಶವನ್ನ ವ್ಯಕ್ತಪಡಿಸಿರುವಂತದ್ದು. ಬಜೆಟ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಜೆಡಿಎಸ್ ಈಗ ಕಿಡಿಕಾರಿದೆ. ಹಳೆ ಸಾಲವನ್ನ ತೀರಿಸೋದಕ್ಕೆ ಇದು ಹೊಸ ಸಾಲ. ಇನ್ನ ಸಾಲ ಎತ್ತುವ ಬಂಡವಾಳ ಮಾಡಿಕೊಂಡಿದ್ದಾರೆ ಸಾಲಗಾರ ಮುಖ್ಯಮಂತ್ರಿ. 1.32 ಲಕ್ಷ ಕೋಟಿ ಸಾಲ ಮಾಡುವುದಾಗಿ ಘೋಷಿಸಿದ್ದಾರೆ. ಒಟ್ಟು ಸಾಲ 8,24,389 ಲಕ್ಷ ಕೋಟಿ ಏರಿಕೆಯಾಗಿದೆ. ಆರ್ಥಿಕ ಶಿಸ್ತಿನಿಂದ ಕರ್ನಾಟಕದ ಅಭಿವೃದ್ಧಿ ಹಳಿ ತಪ್ಪಿದೆ. ಟ್ವೀಟ್ ಮಾಡುವ ಮುಖಾಂತರವಾಗಿ ಈಗ ಜೆಡಿಎಸ್ ವಾಗ್ದಾಳಿಯನ್ನ ನಡೆಸಿರುವಂತದ್ದು. ರಾಜ್ಯ ಬಜೆಟ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಜೆಡಿಎಸ್ ಕೂಡ ಕಿಡಿಕಾರಿದೆ. ಹಳೆ ಸಾಲವನ್ನ ತೀರಿಸೋದಕ್ಕೆ ಹೊಸ ಸಾಲ ಎನ್ನುವ ಮುಖಾಂತರವಾಗಿ ಸಾಲಗಾರ ಮುಖ್ಯಮಂತ್ರಿ ಅಂತ ಹ್ಯಾಶ್ಟ್ಯಾಗ್ ಬಳಸುವ ಮುಖಾಂತರವಾಗಿ ಆಕ್ರೋಶವನ್ನ ಹೊರಹಾಕಿರುವಂತದ್ದು ಟ್ವೀಟ್ ಮುಖಾಂತರವಾಗಿ. ಅಂದ್ರೆ ಈಗಾಗಲೇ ಸದ್ಯದ ಮಟ್ಟಿಗೆ ಕರ್ನಾಟಕದ ಅಭಿವೃದ್ಧಿ ಹಳಿ ತಪ್ಪಿದೆ ಎನ್ನುವ ಮುಖಾಂತರವಾಗಿ ಟ್ವೀಟ್ ಮಾಡಿ ವಾಗ್ದಾಳಿ ನಡೆಸಲಾಗಿದೆ. ರಾಜ್ಯ ಸರ್ಕಾರದ ಬಜೆಟ್ಗೆ ಜೆಡಿಎಸ್ ಕಿಡಿಕಾರಿದೆ. ಹಳೆ ಸಾಲವನ್ನ ತೀರಿಸೋದಕ್ಕೆ ಹೊಸ ಸಾಲ ಅಂತ ಲೇವಡಿ ಮಾಡುವ ಮುಖಾಂತರವಾಗಿ ಒಂದು ಕಡೆ ಆಕ್ರೋಶವನ್ನ ವ್ಯಕ್ತಪಡಿಸಿರುವಂತದ್ದು. ಬಜೆಟ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಜೆಡಿಎಸ್ ಈಗ ಕಿಡಿಕಾರಿದೆ. ಹಳೆ ಸಾಲವನ್ನ ತೀರಿಸೋದಕ್ಕೆ ಇದು ಹೊಸ ಸಾಲ. ಇನ್ನ ಸಾಲ ಎತ್ತುವ ಬಂಡವಾಳ ಮಾಡಿಕೊಂಡಿದ್ದಾರೆ ಸಾಲಗಾರ ಮುಖ್ಯಮಂತ್ರಿ. 1.32 ಲಕ್ಷ ಕೋಟಿ ಸಾಲ ಮಾಡುವುದಾಗಿ ಘೋಷಿಸಿದ್ದಾರೆ. ಒಟ್ಟು ಸಾಲ 8,24,389 ಲಕ್ಷ ಕೋಟಿ ಏರಿಕೆಯಾಗಿದೆ. ಆರ್ಥಿಕ ಶಿಸ್ತಿನಿಂದ ಕರ್ನಾಟಕದ ಅಭಿವೃದ್ಧಿ ಹಳಿ ತಪ್ಪಿದೆ. ಟ್ವೀಟ್ ಮಾಡುವ ಮುಖಾಂತರವಾಗಿ ಈಗ ಜೆಡಿಎಸ್ ವಾಗ್ದಾಳಿಯನ್ನ ನಡೆಸಿರುವಂತದ್ದು. ರಾಜ್ಯ ಬಜೆಟ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಜೆಡಿಎಸ್ ಕೂಡ ಕಿಡಿಕಾರಿದೆ. ಹಳೆ ಸಾಲವನ್ನ ತೀರಿಸೋದಕ್ಕೆ ಹೊಸ ಸಾಲ ಎನ್ನುವ ಮುಖಾಂತರವಾಗಿ ಸಾಲಗಾರ ಮುಖ್ಯಮಂತ್ರಿ ಅಂತ ಹ್ಯಾಶ್ಟ್ಯಾಗ್ ಬಳಸುವ ಮುಖಾಂತರವಾಗಿ ಆಕ್ರೋಶವನ್ನ ಹೊರಹಾಕಿರುವಂತದ್ದು ಟ್ವೀಟ್ ಮುಖಾಂತರವಾಗಿ. ಅಂದ್ರೆ ಈಗಾಗಲೇ ಸದ್ಯದ ಮಟ್ಟಿಗೆ ಕರ್ನಾಟಕದ ಅಭಿವೃದ್ಧಿ ಹಳಿ ತಪ್ಪಿದೆ ಎನ್ನುವ ಮುಖಾಂತರವಾಗಿ ಟ್ವೀಟ್ ಮಾಡಿ ವಾಗ್ದಾಳಿ ನಡೆಸಲಾಗಿದೆ.